ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕೃಷ್ಣ ಜನಮನ. ಸ್ನೇಹಿತರೆ, ನಾನು ಮದುವೆಯಾಗಿ 15 ವರ್ಷ ಮುಗೀತು. ನಾನು ಲವ್ ಮಾಡಿ ಮದುವೆಯಾದವನು. ಹಾಗಂತೇಳಿ ಓಡಿ ಹೋಗಿ ಮದುವೆ ಆಗಲಿಲ್ಲ. ತಾಳ್ಮೆಯಿಂದ ನಾನು ಮತ್ತು ನನ್ನಾಕೆ ಇಬ್ಬರು ಕಾದು ಸುಮಾರು 5 ವರ್ಷ ನಾವು ವೆಯ್ಟ್ ಮಾಡಿದ್ವಿ. ಈ 5 ವರ್ಷದಲ್ಲಿ ನಮ್ಮ ಸಾಮಾಜಿಕ ಅಂತರವು ಕೂಡ ಕಡಿಮೆ ಆಯ್ತಾ ಬಂತು ಮತ್ತು ನಮ್ಮ ಎರಡು ಕುಟುಂಬಗಳ ಹಿರಿಯರ ಮನಸ್ಸು ಕೂಡ ಕರಗ್ತಾ ಬಂತು. ಕೊನೆಗೆ ಅವರೇ ಒಪ್ಪಿ ನಮಗೆ ಮದುವೆಯನ್ನು ಮಾಡಿಕೊಟ್ರು. ಮದುವೆ ಆದಮೇಲೆ ಮತ್ತು ನಾವು ಪ್ರೀತಿಯನ್ನು ಮಾಡಬೇಕಾದಾಗ ನನ್ನ ಆಕೆ ಏನೆಲ್ಲ ನನಗೋಸ್ಕರ ತ್ಯಾಗ ಮಾಡಿದ್ಲು, ಮದುವೆಯ ನಂತರ ನನಗಾಗಿ ಏನೆಲ್ಲ ತ್ಯಾಗ ಮಾಡಿದ್ಲು ಅನ್ನುವಂಥದ್ದನ್ನು ಒಂದು ಸಣ್ಣ ಕವನದ ಮೂಲಕ ನಿಮಗೆ ನಾನು ಹೇಳ್ತೇನೆ. ಕವನದ ಶೀರ್ಷಿಕೆ ನನ್ನಾಕೆ. ಹೊತ್ತು ಹೆತ್ತು ಸಾಕಿ ಸಲಹಿದ ತಂದೆ ತಾಯಿಯ ಮರೆತು, ಬಂಧು ಬಳಗವ ತೊರೆದು ನನ್ನಲ್ಲಿ ಬಂದು ಬೆರೆತು, ಸರ್ವಸ್ವವನ್ನು ನನಗಾಗಿ ಧಾರೆ ಎರೆದೆ. ನನ್ನ ಗುಪ್ತ ಪ್ರಜ್ಞೆಗೆ ಗುರುವಾದೆ, ನನ್ನ ಸುಪ್ತ ಮನಸ್ಸಿಗೆ ಬೆಳಕಾದೆ, ನನ್ನೊಡಲ ಕಾಮ ಜ್ವಾಲೆಗೆ ಹಿಮಗಡ್ಡೆಯಾದೆ. ನನ್ನ ಕಣ್ಣಾದೆ ಮಣ್ಣಾದೆ ಹೊನ್ನಾದೆ, ನನ್ನ ಅಂಗಾಂಗದ ಅಳತೆಯ ಕೋಲಾದೆ, ನನ್ನ ಅಂತರಂಗದ ಅವಿಭಾಜ್ಯ ಅಂಗವಾದೆ. ಹಡೆದೆ, ದುಡಿದೆ, ಸವೆದೆ, ನನ್ನೆಗಲಿಗೆ ಹೆಗಲು ಕೊಟ್ಟು ಬದುಕೆಂಬ ಬಂಡಿಯ ಎಳೆದೆ. ನನ್ನ ಬದುಕಿಗೊಂದು ಅರ್ಥ ಕೊಟ್ಟ ನಿನ್ನನ್ನು ನಾನು ಏನೆಂದು ಕರೆಯಲಿ, ಏನೆಂದು ಸಂಬೋಧಿಸಲಿ? ಸ್ನೇಹಿತರೆ, ನಾವು ಹುಡುಗರು ಪ್ರೀತಿ ಮಾಡುವಾಗ ಏನೆಲ್ಲ ಕಷ್ಟಪಟ್ವಿ, ಹಾಗಾದ್ವಿ ಹೀಗಾದ್ವಿ ದೇವದಾಸ ಆದ್ವಿ ಅಂತೆಲ್ಲ ಅನ್ಕೋತೀವಿ. ಆದರೆ ನಮಗಿಂತ 10 ಪಟ್ಟು ಜಾಸ್ತಿ ನಮ್ಮನ್ನು ಪ್ರಾಮಾಣಿಕವಾಗಿ ಪ್ರೀತಿಸುವ ಹೆಣ್ಣು ಮಕ್ಕಳು ನಮಗೋಸ್ಕರ ತ್ಯಾಗ ಮಾಡಿರ್ತಾರೆ. ಆ ತ್ಯಾಗಕ್ಕೆ ನಾವು ಯಾರೂ ಕೂಡ ಬೆಲೆ ಕಟ್ಟೋದಕ್ಕೆ ಸಾಧ್ಯವೇ ಇಲ್ಲ. ನನ್ನಾಕೆ ನನಗೋಸ್ಕರ ಮಾಡಿದಂಥ ತ್ಯಾಗಕ್ಕೆ ನಾನು ಬೆಲೆ ಕಟ್ಟೋಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕೋಸ್ಕರ ಈ ಪದ್ಯ ಆಕೆಗೆ ಅರ್ಪಣೆ. ನಮಸ್ಕಾರ.